ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮೋ ಭಕ್ತಪಾಲಾ ಓಂ ನಮೋ ನಾಟ್ಯಲೋಲಾ ನಮೋ ಭಕ್ತಪಾಲಾ ನಾಟ್ಯಲೋಲಾ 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 ನಮೋ ಭಕ್ತಪಾಲಾ ಓಂ ನಮೋ ನಾಟ್ಯಲೋಲಾ ನಮೋ ಭಕ್ತಪಾಲಾ ಓಂ ನಮೋ ನಾಟ್ಯಲೋಲಾ. ನೀಲಕಂಠ ಚರ್ಮಾಂಬರಧಾರಿ ಢಮ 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 ಢಮರೋಧಾರಿ ನೀಲಕಂಠ ಚರ್ಮಾಂಬರಧಾರಿ ಢಮ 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 ಢಮರೋಧಾರಿ ಗಂಗಾ ಗೌರಿ ಹೃದಯ ವಿಹಾರಿ ಗಂಗಾ ಗೌರಿ ಹೃದಯ ವಿಹಾರಿ ಪಾಂಡುರಂಗನ ಭಕ್ತ ವಿಹಾರಿ ಪಾಂಡುರಂಗನ ಭಕ್ತ ವಿಹಾರಿ. ನಮೋ ಓಂ ನಮೋ ನಮೋ ಓಂ ನಮೋ ನಮೋ ಭಕ್ತಪಾಲಾ ಓಂ ನಮೋ ನಾಟ್ಯಲೋಲಾ. ಸಕಲ ಜನರಿಗೂ ನೀನೇ ದಾರಿ ಪಾರ್ವತಿ ಪ್ರಿಯಕರ ಓಂ. ಸಕಲ ಜನರಿಗೂ ನೀನೇ ದಾರಿ ಪಾರ್ವತಿ ಪ್ರಿಯಕರ ಓಂಕಾರಿ ಎಲ್ಲ ವೇದಗಳ ಸಾಕಾರಿ ಎಲ್ಲ ವೇದಗಳ ಸಾಕಾರಿ ಸಕಲ ಸಾಧು ಜನ ಭಕ್ತ ವಿಹಾರಿ. ನಮೋ ಓಂ ನಮೋ ನಮೋ ಓಂ ನಮೋ ನಮೋ ಭಕ್ತಪಾಲಾ ಓಂ ನಮೋ ನಾಟ್ಯಲೋಲಾ ನಮೋ ಭಕ್ತಪಾಲಾ ಓಂ ನಮೋ ನಾಟ್ಯಲೋಲಾ ನಮೋ ಭಕ್ತಪಾಲಾ
ಬಟ್ಟೆ ಹೊಲಿಯುತ್ತಾ ಕುಳಿತಿದ್ದೆ ಅಮ್ಮ. ಶುಭ ಸಂತೋಷದ ಸುದ್ದಿಯನ್ನು ಹೇಳಲೆಂದು ನಾನು ಆತುರಾತುರವಾಗಿ ಬಂದರೆ ಹಿಡಿದು ಅವಶ್ಯಕನೆ ನೋಡಿದೆಯಲ್ಲಮ್ಮ. ಅಮ್ಮ, ಇದು ನೋಡಮ್ಮ, ಅಣ್ಣನ ಅಂಗಿ ಹರಿದಿತ್ತು. ನಾನು ಹೊಲಿಯದಿದ್ದರೆ ಅವನು ಹಾಗೆಯೇ ಹಾಕಿಕೊಂಡು ಹೋಗ್ತಾನೆ. ಅದಕ್ಕಾಗಿ ಹೊಲಿಯುತ್ತಿದ್ದೆ ಅಮ್ಮ. ಇದರಲ್ಲಿ ಅಪಶಕುನದ ಅಪರಾಧ ಏನಿದೆಯಮ್ಮ? ನೀನು ಕಡು ಬಡವಳ ಮಗಳೆಂದು ಗೊತ್ತಮ್ಮ. ಅಮ್ಮನ ಮನೆಯಲ್ಲಿ ಒಪ್ಪತ್ತು ಊಟಕ್ಕೂ ಗತಿ ಇಲ್ಲದ ನೀನು ಗಂಡನ ಮನೆಯಲ್ಲಾದರೂ ಸುಖ ಸಂತೋಷದಿಂದ ಬಾಳಲೆಂಬ ಹೆಗ್ಗಳಿಕೆಯಮ್ಮ. ಅದಕ್ಕಾಗಿ ನಿನ್ನಣ್ಣ ಊರೂರು ತಿರುಗಿ ವರದಕ್ಷಿಣೆ ಎಂಬ ಭೂತಕ್ಕೆ ಹೆದರಿ ಇಂದು ಅದೇನೋ ಆ ದೇವರ ದಯೆಯಿಂದ ನಿನ್ನನ್ನು ನೋಡಲು ಸಿರಿವಂತ ಮನೆತನದವರು ಬರುತ್ತಾರಂತೆ. ಕನ್ಯಾಮಣಿಯಾಗಿ ಸಿದ್ಧಳಾಗುವಗಳು ಕರೆದು ಹಾಲು ಹಣ್ಣು ತರಲು ಹೇಳುತ್ತೇನೆ. ಯಾಕಮ್ಮ ಸುಮ್ಮನೆ ಮೇಲಿಂದ ಮೇಲೆ ನನ್ನನ್ನು ನೋಡಲು ಬರುವವರಿಗೆಲ್ಲ ಖರ್ಚು ಮಾಡಿ ನಿನ್ನ ಕೈ ಸುಟ್ಟುಕೊಳ್ಳುತ್ತಿ? ಇದೆಲ್ಲ ಶ್ರೀಮಂತರ ಮಕ್ಕಳಿಗೆ ಮೀಸಲಮ್ಮ. ಗಂಡಿನವರು ಲಕ್ಷ ಕೇಳಿದರೆ ಇನ್ನೊಂದು ಲಕ್ಷ ಸೇರಿಸಿಕೊಡುವ ಹಂಬಲ ಅವರಲ್ಲಿರುತ್ತದೆ. ಆದರೆ ನನ್ನನ್ನು ವರಿಸಲು ಬಂದವರಿಗೆ ನೀನೇನನ್ನ ಕೊಡುವೆಯಮ್ಮ? ಬಿಟ್ಟು ಬಿಡಮ್ಮ ಇದೆಲ್ಲವನ್ನ. ತಿರುಕ ಕನಸಿನಲ್ಲಿ ಮಹಾರಾಜನಾದಂತೆ ಸರಿ. 5 ಬೆರಳು ಸಮನಾಗಿರುವುದಿಲ್ಲವಮ್ಮ. ಸರಳ ಹೃದಯದ ಶ್ರೀಮಂತರು ಕೂಡ ಸಾಕಷ್ಟಿದ್ದಾರೆ ಈ ಪ್ರಪಂಚದಲ್ಲಿ. ಹಣಕ್ಕೆ ಆಸೆ ಪಡದೆ ಗುಣವತಿ ಹೆಣ್ಣನ್ನು ಮದುವೆಯಾಗುವ ಮಹಾನುಭಾವರಿರುವುದರಿಂದಲೇ ನನ್ನಂಥ ಬಡವಳ ಪಟ್ಟಿಯಲ್ಲಿ ದೇವರು ಕಣ್ತೆರೆದರೆ ಉರಿ ಬಿಸಿಲು ಬೆಳದಿಂಗಳಾಗುವುದಮ್ಮ, ಬೆಳದಿಂಗಳಾಗುವುದು. ಏನಮ್ಮ ನಮ್ಮ ಕತೆ? ದೇವರ ಮೇಲೆ ಭಾರ ಹಾಕಿದರೆ ಮುಗಿದು ಹೋಯಿತು. ಅಣ್ಣ ರಾತ್ರಿ ಎಲ್ಲ ದುಡಿದು ಕಷ್ಟಪಟ್ಟು ಓದಿ ಇಂಜಿನಿಯರಿಂಗ್ ಮುಗಿಸಿದರು. ಒಂದೇ ಒಂದು ನೌಕರಿ ಕೊಡಿಸಿದ ದೇವರು ಇನ್ನು ನನ್ನಂತವಳಿಗೆ ಮುತ್ತಿನಂತ ಗಂಡನನ್ನು ಕೊಡಿಸುವನೆ? ಇದೆಲ್ಲ ನಿನ್ನ ಹುಚ್ಚು ಕಲ್ಪನೆಯಮ್ಮ, ಹುಚ್ಚು ಕಲ್ಪನೆ ಅಷ್ಟೇ. ನಮ್ಮ ದುರಾದೃಷ್ಟಕ್ಕೆ ಆ ದೇವರನ್ನು ನಿಂದಿಸಿ ಮತ್ತಷ್ಟು ಪಾಪು ಕಟ್ಟಿಕೊಳ್ಳಬೇಕು. ದೇವರು ಮನಸ್ಸು ಮಾಡಿದರೆ ನಿನ್ನಣ್ಣನಿಗೆ ನೌಕರಿಯೂ ದೊರೆಯುತ್ತದೆ, ಮದುವೆಯೂ ಆಗುತ್ತದೆ. ಮಗು ಇದರಲ್ಲಿಯೇ ಒಂದು ಒಳ್ಳೆ ಸೀರೆ ಉಟ್ಟುಕೊಂಡು ರೆಡಿಯಾಗುವಂತೆ ಬಾ, ಹೋಗೋಣ. ಆಯ್ತಮ್ಮ. ಏನ್ ಮಾಡ್ತಾ ಇದ್ದೀಯಮ್ಮ? ಏನಿಲ್ಲಣ್ಣ, ಗೊತ್ತಮ್ಮ, ಉಡಲು ಒಂದೊಳ್ಳೆ ಸೀರೆ ಇಲ್ಲದೆ ದಿಕ್ಕು ತೋಚದೆ ನಿಂತಿದ್ಯಾ. ನಿನಗೋಸ್ಕರ ಹೊಸ ಸೀರೆ ತಂದಿದ್ದೀನಿ. ನನಗಾಗಿ ಸೀರೆ ತಂದೆ ಅಣ್ಣ? ಹೌದಮ್ಮ. ತುಂಬಾ ಚೆನ್ನಾಗಿದೆ ಅಣ್ಣ ಈ ಸೀರೆ. ಅಣ್ಣ, ಈ ಸೀರೆನ ಹೇಗ್ ತಂದೆ ಅಣ್ಣ? ಹಣ ಹೇಗೆ ಹೊಂದಿಸ್ದೆ? ಅಂದ್ರೆ ಮತ್ತೆ ಸಾಲ ಮಾಡಿದ್ಯಾ ಅಣ್ಣ? ಸಾಲ ಮಾಡಿಲ್ಲ. ಅದನ್ನ ಹೇಗ್ ತಂದೆ ಅಂತ ಹೇಳಿದ್ರೆ ನೀನು ನೊಂದುಕೊಳ್ತೀಯ ತಂಗಿ. ನಿನ್ನ ಖುಷಿಗಿಂತ ನನಗಿನ್ ಹೆಚ್ಚೇನಿದೆಯಮ್ಮ. ಅಣ್ಣ, ಅರ್ಥವಾಯ್ತು ಬಿಡು. ಅಪ್ಪನ ನೆನಪಿಗಾಗಿ ಇದ್ದ ಒಂದೇ ಒಂದು ಚೈನ್ ಅನ್ನ ಮಾರಿ ಬಿಟ್ರ ಅಣ್ಣ. ಬಂಗಾರದಂತ ತಂಗಿಗೆ ಮದುವೆಯಾಗಿ ಗಂಡನ ಮನೆಗೆ ಹೋಗುವಾಗ ಒಂದು ಬೆಳ್ಳಿ ಕರಿಮಣಿಯನ್ನಾದರೂ ಮಾಡಿಸಿ ಹಾಕುವ ಹಂಬಲವಮ್ಮ ಈ ನಿನ್ನ ಅಣ್ಣನಿಗೆ. ಅದಕ್ಕಾಗಿ ಅದನ್ನ ಮಾರ್ಬಿಟ್ಟೆ. ಉಳಿದ ಹಣದಲ್ಲಿ ಈ ಸೀರೆ ತಂದಿದ್ದೀನಮ್ಮ. ನೀನೇನು ಯೋಚಿಸ್ಬೇಡ, ಈ ಸೀರೆ ಉಟ್ಟು ರೆಡಿ ಆಗುವಷ್ಟೇ. ಅದು ಅಣ್ಣ, ಯಾಕಮ್ಮ ಈ ಸೊಪ್ಪೆ ಮುಖ ಮಾಡ್ಕೊಳ್ತೀಯ? ಸ್ವಲ್ಪ ನಗ್ನಗ್ತಾ ಈ ಸೀರೆ ಉಟ್ಟು ರೆಡಿಯಾಗಿ ಬಾರಮ್ಮ. ಬಂದವರು ನೀನೇನ ಒಪ್ಪಿಕೊಳ್ತಾರೆ. ಆಯ್ತಣ್ಣ. ನಮ್ಮ ಶಾರದೆಯನ್ನು ಒಪ್ಪಿಕೊಳ್ಳುತ್ತಾರೇನಪ್ಪ? ಅಮ್ಮ, ಅದೆಲ್ಲ ಅವಳ ಹಣೆ ಬರಹ. ಅವಳಿಗೆ ಮದುವೆಯ ಯೋಗ ಕೂಡಿ ಬಂದಿದ್ದರೆ ಹಸಿರು ಹಂದರದ ತೋರಣದಲ್ಲಿ ಮದುಮಗಳನ್ನಾಗಿ ನೋಡುವ ಭಾಗ್ಯ ನಮಗೆ ಬಂದೇ ಬರುತ್ತದಮ್ಮ. ನೀನೇನು ಚಿಂತಿಸಬೇಡ. ನಾನೊಂದಿಷ್ಟು ಅಂಗಡಿಗೆ ಹೋಗಿ ಬರ್ತೀನಮ್ಮ. ಬರುವಾಗ ಹಾಲು ತೆಗೆದುಕೊಂಡು ಬಾರಪ್ಪ. ಆಯ್ತಮ್ಮ. ಎಂದು ಬರುವವರನಾದರೂ ನನ್ನ ಮಗಳನ್ನು ವರಿಸಿ ಮದುವೆಯಾಗುವಂತೆ ಮಾಡುತ್ತಾನೆ.
ಗಿದು ಅಂತ ಈ ಸಾವುಕಾರ ಹಿಟ್ಟಿನ ಗಿರಣಿ ಒಳಗ್ ಕೆಲಸ ಮಾಡುದಾ ಬ್ಯಾಡ ಎದಕ್ಕಾರ ಮಾಡಾಕತ್ತೀನೋ ಒಟ್ನಾಗ ಬೆಳಗ್ಗಿನ ಸಂಜೆ ಮಠ ಹಿಟ್ಟಿನ ಗಿರಣಿ ಲಾಳಕ್ಯಾಗ ಬ್ಯಾಟ್ರಿ ಬೀಸಾಕ್ ಶುರು ಮಾಡಿ ಅದ್ ಎಲ್ಲಿಂದ ಬರ್ತಾವೋ ದಂಡು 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 ಬಂದಾಗ ಬಂದು ನಿಲ್ತಾವ್ರಿ ಹುಡುಗಿರು ಅಂತೀನಿ. ಅದ್ರಾಗೂ ನಮ್ಮ ಕಡಿಮನಿ ಕಮಲಿ ಆಗಲ್ಲ ಆಕಿಗೆ ಕಾಟಂತೂ ಬಾಳ ಕಾಡ್ತಾಳಕಿ ನನ್ ಬರ್ತಾಳು ಜೋಳ ಬಿಸ್ಕೊಡು ಅದು ಹೋಗ್ಲಿ ಈಕಿ ಬಾಜು ಮನಿ ರಾಜಿರಿ ಅದ್ ಏನ್ ಅವಾಜ್ ಹಾಕ್ತಾಳ್ರಿ ಏ ಸಂಜಾ ನನ್ನ ಜೋಳ ಬಿಸ್ಕೊಡು ಹೆಂಗ್ರಿ ಹಿಂಗಾದ ನಮ್ ಕತ್ತಿ ಅಂತೀನಿ ಅವನವನು ಬ್ಯಾಡ ಬ್ಯಾಡಿತ್ ನನ್ನ ಒಟ್ನಾಗ ಬೆಳಗ್ಗಿನ ಸಂಜೆ ಮಠ ಎಲ್ಲಾರ್ದು ಬೀಸಿ ಸೋಸ್ ಕಟ್ಗೆ ಹಂಗಾಗೈತ್ರಿ ಬ್ಯಾಡಿತ್ ನನಗೆ ಬ್ಯಾಡ ಬ್ಯಾಡಿತ್ ಒಂದು ಫಿಗರ್ ಬರಾವಲ್ಲ ಬರ್ತಾವ ಕಾಡ ಬಂದು ನೋಡ್ರಿ ಒಂದ್ ಲೇಡಿ ಬರಾಗತ್ತೈತಿ ಬಗಲಾಗ ಬುಟ್ಟಿ ಬರ್ಲಿ ಬರ್ಲಿ ಸ್ವಲ್ಪ ಮರಿಯಾಗ ನಿಂತು ಆಮೇಲೆ ಎದುರು ಆಯ್ತು ಅಂತಿಂತ ಹೆಣ್ಣು ನಾನಲ್ಲ ನನ್ನಂತ ಹೆಣ್ಣು ಯಾರೂ ಇಲ್ಲ ನಾ ಬರುವ ದಾರಿ ಗೌರವ ತೋರಿ ನಾ ಬರುವ ದಾರಿ ಗೌರವ ತೋರಿ ಅತ್ತ ಇತ್ತ ಸುತ್ತಮುತ್ತ ನಿಲ್ಲುವರಲ್ಲ. ಎಷ್ಟ್ ಹದಗೆಟ್ ಹೋಗೈತ್ರಪ್ಪ ಈ ಊರು. ಅದ್ರಾಗೂ ಆ ಜೋಳ ಬೀಸೋ ಗಿರಣಿ ಹುಡುಗರ್ ಅಂತೀನಿ ನಾ ಸೊಂಟದ ಮ್ಯಾಲ ಬುಟ್ಟಿ ಇಟ್ಕೊಂಡ್ ಗಡಿ ಬಿಡಿಲೆ ಗಿರಣಿ ಕಡೆ ಹೋಗಿ ಜೋಳ ಬೀಸ್ಕೊಡ್ರೋ ಹುಡುಗರ ಅಂದ್ರೆ ಸಾಕ್. ಇಷ್ಟ್ ಲಗುನ್ ಯಾಕೆ ಬಂದಿ? ರಾತ್ರಿ 8ಕ್ಕೆ ಬಾ ಅಂತಾನ. ಲಗುನ ಬೀಸ್ಕೊಡಲೆ ಅಂದ್ರೆ ಸಾಕ್. ರಾತ್ರಿ 10ಕ್ಕೆ ಬಾ ಅಂತಾನ. ಇನ್ನೂ ಹೆಚ್ಚಾಗಿ ಹೇಳಿದ್ರ ರಾತ್ರಿ 12 ಗಂಟೆಗೆ ಬಾರಲೆ ಹುಡುಗಿ ಅಂತಾನ. ಮೊದ್ಲ ಅವನ ಹೆಸರು ಗೊತ್ತಿಲ್ಲ, ಹೆಂಗಾರ ಮಾಡಿ ಪ್ರೀತಿ ಮಾಡುವಂಗ ನಾಟಕ ಮಾಡಿ ಜೋಳ ಬಿಸ್ಕೊಂಡ್ ಹೋದ್ರ ಯಾರೋ ನೀನ್ ನಾಯಿ ಅಂತ ಕಣ್ಗೆ ಕಾಣ್ತಾವೆ ಕಣ್ಣಾಗೇನಾರು ಚಿಮ್ನೆಣ್ಣೆ ಸುರ್ಕೊಂಡ್ ಬಂದಿಯೇನ? ಯಪ್ಪ ಡಿಕ್ಕಿ ಹೊಡ್ದು ಬಿರ್ಸಿಗ್ ನಾನು ಜೋಳ ಎಲ್ಲ ಚಲ್ಲೋತಲ್ಲೋ. ನಿನ್ನ ಬಾಯ ಬಚ್ಚಲ ಕರ್ಚಾಡಕತ್ತಿ ಅಲ್ಲೇ ನನಗ್ ಕಣ್ ಕಾಣಂಗಿಲ್ಲ. ಹೌದು ಅಂತೀನಿ ನಿನ್ನ ಕಣ್ ಕಾಣಿಸ್ತಾ ಇದ್ದಿಲ್ಲ. ನಿನ್ ಕಣ್ಣಾಗ ಬೆಣ್ಣೆ ಇಟ್ಕೊಂಡಿಯೋ ಸುರ್ಕೊಂಡಿಯೋ ಈ ಡಿಕ್ಕಿ ಹೊಡೆದ ರಭಸಕ ನನ್ನ ಸೊಂಟನ ಮುರಿದು ಹೋಗ್ತಿಲ್ಲಿ. ಮಾಡೋದೆಲ್ಲ ಮಾಡ್ಬಿಟ್ಟು ನನಗೆ ಹೇಳಾಕತ್ತಿ. ನನ್ನ ಜೋಳ ಎಲ್ಲ ತುಂಬಿ ಬೀಸ್ ಕೊಟ್ರೆ ಚಲೋ ಕೊಡೋವಲ್ಲನ ಬೀಸ್ ಕೊಡೋವಲ್ಲ ಮಾಡಕ್ಕಿ ಬೀಸ್ ಕೊಡೋದಿಲ್ಲೇನ? ಇಲ್ಲ ಬೀಸ್ ಕೊಡ್ಲಿಲ್ಲ ಅಂದ್ರ ನೀನ್ ಹಂಗೆ ಬಿಟ್ಟಿ ಅಂತ ತಿಳ್ಕೊಂಡಿ ಏನ್ ಮಾಡ್ತಿ? ಒಂದ್ ಕೈ ನೋಡ ಬಿಡ್ತೀನಿ. ಹಗರ್ ನೋಡ್ಕೊಳ್ರಿ ಬಾಯಾರ ಸೆಡ್ ತಪ್ಪ ಬ್ಯಾರೆ ಕಡೆ ಬಿಂತಂದ್ರ ಆಮೇಲೆ ಅಂದಂಗ ಕುಸ್ತಿ ಹೊಡ್ಯಾಕ ನಾವ್ ರೆಡಿ ಇದೇವ್ ನೋಡ್ರಿ. ನಿಮ್ಗ ತ್ರಾಸು ನೋಡ್ಕೋರಿ ಹೊಡಿಯೋದ ಕುಸ್ತಿ ಏನ್ ಹಿಡಿಯೋದ್ ಬೇಡ. ಮತ್ತ ಸರಿ ನನ್ನ ಜೋಳ ತುಂಬ ಬೀಸ್ಕೊಡ ನಾ ಏನು ಬೀಸ್ ಕೊಡ್ತೀನಿ ತಡೀರಿ ಮೇಡಮ್. ಅದ್ರಾಗೂ ಗಿರಣಿ ಹೆಂಗಂದ್ರ ನಮ್ದ ಐತಿ. ಹುಟ್ಟಿಯಾಗಿನ ಒಂದೊಂದ ಕಾಳ ಬಗೀಸಿ ಬೀಸ್ ಕೊಡ್ತೀನಂತ. ನೀ ಬೀಸ್ಕೊಡ್ತೀಯ ಅಂದ್ರ ನಾ ಯಾಕೆ ಚಿಂತೆ ಮಾಡ್ಲು ರಾಜಕುಮಾರ ಅಂದಂಗ ನಿನ್ ಹೆಸ್ರೇನಾ? ನನ್ನ ಹೆಸರ ಗೊತ್ತಿಲ್ಲ ನಿನಗ? ನನ್ನ ಹೆಸರು ಸಂಜು ಅಂತ. ನಗ್ಬಿಟ್ಟ ನಂಗ. ಅದ್ರಾಗೂ ನಿಮ್ಮಂತ ಹರಿದ ಹುಡುಗಿರು ಏ ಸಂಜು ಮಾಮ ಅಂತಾರ ನೋಡು. ಅದ್ರಾಗೂ ಸ್ವಲ್ಪ ಸಲ್ಗಿ ಜಾಸ್ತಿ ಇರೋರು ನಮ್ ದೋಸ್ತ್ ಮಂದಿ ಅಲ್ಲ ಲೇ ಸಂಜ್ಯಾ ಹಿಂಗಂತಾರ ನೋಡ. ಅಂದ ಹಂಗ ನೀ ಯಾರ ಯಾವ ಊರ, ನೀ ಯಾರ, ಯಾವ ಊರ?
ಅಂತಾರ. ಆದ್ರೆ ನಮ್ಮ ಅಪ್ಪ ಅವನಲ್ಲ ಅಪ್ಪ. ಮಲ್ಲಿಕ, ಏ ಮಲ್ಲಿಕ ಅಂತಾನ. ನಿಮ್ಮ ಅಪ್ಪ ಯಾರದನವ? ಯಾವೂರ್ ಕೋತ್ವಾಲದನವ ಅಂತೀನಿ. ಎಲ್ಲದನವ? ನಮ್ಮ ಅಪ್ಪ ಸ್ವಾಮಿಯವ್ರ ಮನೆಗ ಕೂತ್ಕೊಂಡ್ ಸಾವ್ಕಾರ್ ಮನೆಗೆ ಇರ್ತಾನ? ಅಂದ್ರೆ ನಿಮ್ಮ ಅಪ್ಪನ ಹೆಸರೇನು ಬೇ? ನಮ್ಮಪ್ಪ ಜಗತ್ ಜಟ್ಟಿ ಅದಾನ್. ಹೌದಾ? ಕೈಯಾಗೇನಾರ ನೀ ಸಿಕ್ಕ್ಯಂದ್ರ ಹಾಕ್ತಿ ಶೇಂಗಾ ಸೊಟ್ಟಿ. ನಮ್ಮಪ್ಪನ ಹೆಸರು ತಿರ್ಶೆಟ್ಟಿ ಅಂತ. ಚಿರ್ಶೆಟ್ಟಿ? ನಮ್ಮ ಸಾವ್ಕಾರ ಮನೆಯಾಗ ಕಾರ್ಕೂನ್ ಕೆಲಸ ಮಾಡ್ತಾನಲ್ಲ ಆ ತಿರ್ಶೆಟ್ಟಿ ಮಗಳ ನೀ? ಓಹೋ, ಹೌದು ನನ್ ರಣಧೀರ. ಮತ್ಯಾಕ್ ಹಿಂಗಾಡಕತ್ತಿ? ಜೋಳ ಬಿಸ್ಕೊಡು ನನ್ ಸುಕುಮಾರ. ಲೇ ಹುಡುಗಿ, ಸುಕುಮಾರ ಜೋಕುಮಾರ ಅಂತೆಲ್ಲ ಹೇಳಿ ಸೋಗ್ ಮಾಡ ಬರ್ಬೇಡ. ನಿಮ್ಮ ಅಪ್ಪ ಹಿಂದಿಂದ ಕೊಡುದೈತಿ, ನೀ ಅದಕ್ಕೆ ಮುಂದಿಂದು ಬೀಸ್ಕೊಡ್ತೀನಿ ನೋಡು. ಕೊಡೋದೈತಿ? ಹಾ ಮತ್ತೆ ನಮ್ಮ ಅಪ್ಪನ ಹತ್ರ ನೀ ಹಿಂದಿಂದೆಲ್ಲ ಇಸ್ಕೊ. ಈಗ ನನ್ನ ಹತ್ರ ರೊಕ್ಕಿಲ್ಲ. ಜೋಳ ಬಿಸ್ಕೊಡು, ನಾ ಇನ್ ಹೋಗ್ತೀನಿ. ಹಿಂದಿಂದಾಗ ಇಸ್ಕೊಳ್ಳುದ್ರಾಗ ಇಂಟ್ರೆಸ್ಟ್ ಇಲ್ಲ ಹುಡುಗಿ. ಮುಂದಿನ ಕೊಡು, ಈಗ ಬೀಸ್ಕೊಡ್ತೇನೆ. ಒಟ್ನಾಗ ಇವ್ರು ಕೊಟ್ಟಿಲ್ಲ ಅಂದ್ರ ನನ್ ಜೋಳ ಬಿಸ್ಕೊಡಂಗ್ ಕಾಣವಲ್ದು. ಸಾರ ಮಾಡಿ ಜೋಳ ಬಿಸ್ಕೊಂಡ್ ಹೋಗಕಾಬೇಕು. ಪ್ರೀತಿ ಮಾಡುವಂಗೆ ನಾಟಕ ಮಾಡ್ತೀನಿ. ವರ್ಕೌಟ್ ಆದ್ರ ಅದ. ಹಂಗೇನ್ ಬೇಡ ಮಮ್ಮ, ಯಾಕೆ ಹಂಗಾಡಕತ್ತಿ? ನಂಗ್ ಗೊತ್ತದ ನಿಂಗ ನನ್ ಮೇಲ ಬಾಳ್ ಮನ್ಸೈತಿ. ಅದಿರೋದು ಕರಿನೇ ಆಗಿದ್ರ ಜೋಳ ಬಿಸ್ಕೊಡು, ರೊಕ್ಕ ಆಮೇಲೆ ಕೊಡ್ತೀನಿ. ನಮ್ಮಂಗಿಲ್ಲ ನನ್ನ ಬಂಗಾರಿ, ನಿಮ್ಮೇಲೆ ಬಾಳ ಮನಸ್ಸೈತ್ ನನಗ. ಆದ್ರೂ ಅದ ಬ್ಯಾರೆ ಇದ ನಿನಗ ನಾ ಜೋಳ ಬೀಸ್ಕೊಡ್ಬೇಕಂತ ಅಂದ್ರ ನೀ ನನ್ಗೆ ಏನಾರ ಕೊಡಕಬೇಕು ಅಥವಾ ಖುಷಿ ಆಗುವಂಗ ನೀ ಏನಾರ ಮಾಡಾಕಬೇಕು ನೋಡಿ. ಹಾ ಮತ್ತ ಒಂದ್ ಹಾಡ್ ಹಾಡ್ಲ್ಯಾ? ಬರೀ ಹಾಡಾಡ್ತಿ? ಮತ್ತೇನ? ಅದ್ರ ಜೋಡಿ ಹಂಗ 2 ಸ್ಟೆಪ್ ಹಾಕಲ್ಲ ಹೌದಲ್ಲ? ಅಷ್ಟ. ಶಹರದಾಗ ಕಾಣೆ ಕಾಣೆ ನಿಂತ ಬುಗುಡಿ, ಸಾಫ್ ಸಾಫಾದ ಹೈವೇದಾಗ ಧಡ್ಕ ಧಡ್ಕ ಕುಲ್ಕೋ ಚಕಡಿ. ಪಾರ್ಸಲ್ಲ ಬಿಗಿಯೈತಿ, ಐಟಮ್ಮ ರಗಡೈತಿ. ರಗಡ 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 ರಗಡದ ನೀಪ, ರಗಡ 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 ರಗಡದ ನೀಪ, ರಗಡ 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 ರಗಡದ ನೀಪ, ರಗಡ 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 ರಗಡದ ನೀಪ.
ಏನ್ ಶಾಕೇರಿ ಪ್ರೀ ಬಸ್ ಐತಿ ಅಂತ ಸುತ್ತಾಡಕ್ ಹೋಗಿದ್ನ. ಅದೇನ್ ರಶ್ ಅಂತೀನಿ. ಬಸ್ನಾಗ ಈ ನಿಂಗವನ್ ಜೊತೆ ಜಗಳ ಮಾಡಕ್ ಬಂದ ಹೆಮ್ಮಾರಿ. ಜಗಳ ಜೋರಾಗಿ ಲಟ್ ಅಂತ ಕೈ ಮುಡ್ದ ಬಿಟ್ಲು. ನಾ ಬಿಡ್ತೀನಿ ನಾ ಶುರ್ಪನಕಿನ. ಆಕಿನ್ ಕಿವಿ ನನ್ ಬಾಯಿ ಕಡೆನ ಇತ್ತು. ಟಚ್ ಹರ್ದಿನ್ರಿ ಆಕಿನ್ ಓಲೆ ನನ್ ಬಾಯಾಗ ಸಿಕ್ತು. ಮನೆಗ್ ಬಂದ್ ನೋಡ್ತೀನಿ ಅದು ರೋಡ್ ಗೋಡ. ಯಾವ್ದನ್ನೂ ನಂಬಾಗ್ ಬರೋದಿಲ್ರಿ ಪ್ರಪಂಚದಾಗ. ಹಾಳಾಗ್ ಹೋಗ್ಲಿ. ನನ್ನ ಮಗಳ ಮಲ್ಲಿ ಎಲ್ಲ ಹೋದ್ಲು. ಮಗಳ ಮಲ್ಲಿ, ಏ ಮಲ್ಲಿ, ನನಗಿರೋಳು ಒಬ್ಳು ಮಗಳು. ಮುದ್ದಾಗ್ ಸಾಕಿನ್ರಿ. ನೋಡಿದ್ರ ಮನಿಗ ಬೀಗ ಜಡ್ದೈತಿ. ಮನ್ಯಾಗ ಮಗಳಿಲ್ಲ, ಹೊಟ್ಟಿಯಾಗಿ ಅಮ್ಮಿಲ್ಲ. ಮಗಳ ಮಲ್ಲಿ, ಏ ಮಲ್ಲಿ, ಎಲ್ಲಿದ್ದವ? ಏ ಮಲ್ಲಿ, ಅಯ್ಯ ಹೋಯ್ತಲ್ಲಪ್ಪ ಮರ್ಯಾದೆ. ಮಕ್ಳ ನನಗ ನನ್ನ ಮಗಳು ತೋರಿಸ್ರಿ. ಹೆಚ್ಚು ಕಮ್ಮಿ ಆಗೋದ್ರೊಳಗ ಆಕಿ ನೋಡ್ಬೇಕು. ಬನ್ನಿ ಹೋಗೋಣ. ಬನ್ರಿ. ಬನ್ನಿ ಮಂಗಳಾದೇವಿ ಅವರೇ, ಬನ್ನಿ. ನೀವು ನಮ್ಮಂತವರ ಮನೆಗೆ ಅಷ್ಟು ದೊಡ್ಡ ಶ್ರೀಮಂತ ಸಂಬಂಧವನ್ನ ತರ್ತೀರಿ, ನಮಗೆ ತುಂಬಾ ಖುಷಿಯಾಗಿದೆ. ಈ ಸಂಬಂಧವನ್ನು ಆಗಿಬಿಟ್ರೆ ನಿಮ್ಮ ಉಪಕಾರವನ್ನು ಈ ಜನ್ಮದಲ್ಲಿ ಮರೆಯೋದಿಲ್ಲ. ಇರ್ಲಿ ಬರ್ತಾ ಇದ್ದಾರೆ ದೊಡ್ಡ ಮನೆ ಜನ. ಸ್ವಲ್ಪ ತೆಗ್ಗಿ ಬೆಗ್ಗಿ ನಡೀರಿ. ಆಯ್ತು, ಹಾಗೆ ಮಾಡಿ. ಬನ್ನಿ ಬನ್ನಿ ಶ್ರೀಮಂತರೇ, ಬನ್ನಿ. ನಮಸ್ಕಾರ ನಮಸ್ಕಾರ. ಬನ್ನಿ, ಬನ್ನಿ. ಮತ್ತೆ ಪ್ರಯಾಣ ಸುಖಕರವಾಗಿತ್ತೆ. ಚಹಾ ಮಾಡಿಸ್ತಾ ಇಲ್ಲ, ಕಾಫಿ ಮಾಡಿಸ್ತಾ? ಚಹಾ ಕಾಫಿ ಏನು ಬೇಡ. ಮನೆ ನೋಡಿದ್ರೆ ಮುರಿದು ಹೋಗೋ ಸ್ಥಿತಿಯಲ್ಲಿದೆ. ಬಂದದ್ದು ಬಂದಾಗಿದೆ. ಹುಡುಗಿನ ಕರೆಸಿ. ಶ್ರೀಮಂತ್ರೆ, ದಯವಿಟ್ಟು ಸ್ವಲ್ಪ ಸುಧಾರಿಸಿಕೊಳ್ಳಿ. ನಿಮ್ಮ ಸಂಬಂಧ ಒಂದು ಆಗಿಬಿಟ್ರೆ ನನಗೆ ಅದಕ್ಕಿಂತ ಹೆಚ್ಚಿಂದೇನು ಬೇಡ. ಹಾಗೆ ನಿಮ್ಮ ಮನೆಯವರು ಬಂದಿಲ್ವೇ? ನಮ್ಮದು ಶ್ರೀಮಂತ ಕುಟುಂಬ. ಅವರೆಲ್ಲರೂ ಇಲ್ಲಿಗೆ ಬಂದು ಬಿಟ್ರೆ ಅಲ್ಲಿನ ವ್ಯವಹಾರ ನೋಡಿಕೊಳ್ಳುವರು ಯಾರು? ನಾವಿಷ್ಟಿದ್ದೇವೆ. ಈ ಮಾತುಕತೆಗೆ ಇಷ್ಟೇ ಜನ ಸಾಕು. ಆಯ್ತು ಆಯ್ತು. ಅಮ್ಮ, ನಿಮ್ಮ ತಂಗಿನ ಕರೀರಿ. ಮುಂದೆ ಬಾ. ಅವರೇನಾದರೂ ಮಾತನಾಡಿಸುವುದಿದ್ದರೆ ಮಾತನಾಡಿಸಲಿ. ಏನಪ್ಪಾ ಮದುಮಗ, ನಮ್ಮ ಹುಡುಗಿ ನಿನಗೆ ಒಪ್ಪಿಗೆಯಾದಳೆ? ಗೊತ್ತಾಗುತ್ತೆ. ರೂಪ ಲಾವಣ್ಯ ಅಂತೆ. ವರದಕ್ಷಿಣೆ ಎಷ್ಟು ಕೊಡ್ತಾರೆ ಕೇಳೋಣ. ನಮಗೆ ಹೆಚ್ಚೇನು ಬೇಡ. 20 ಲಕ್ಷ ಮದುವೆ ಖರ್ಚಿಗೆ, 25 ತೊಲೆ ಬಂಗಾರ, ಓಡಾಡಲು ಕಾರು. ಹಾ, ನಮಗಾಗಿ ಅಲ್ಲ, ನಿಮ್ಮ ಮಗಳನ್ನ ಸುಖವಾಗಿ ಸಂತೋಷವಾಗಿ ಇಡ್ಲಿಕ್ಕೆ. ಗೊತ್ತಾಯ್ತಲ್ವೇ? ಇರುವೆಯು ಸಕ್ಕರೆಯ ಚಿಕ್ಕ ಹರಳುಗಳನ್ನು ಒಯ್ಯಬಹುದೇ ವಿನಃ ಗುಂಡುಗಳನ್ನು ಒಯ್ಯುವಂತಹ ಹಾಗೆ ನಾನು ನನ್ನ ಬಂಗಾರದಂಥ ಮಗಳನ್ನು ಕೊಡುವೆನೇ ಹೊರತು ನಿಮ್ಮ ವರದಕ್ಷಿಣೆ ಬಂಗಾರ ನನಗೆ ಕೊಡಲು ಸಾಧ್ಯವಿಲ್ಲ. ಸಾಹುಕಾರರೇ, ದಯವಿಟ್ಟು ನಮ್ಮ ಮಗಳನ್ನು ನಿಮ್ಮ ಮನೆ ತುಂಬಿಸಿಕೊಳ್ಳಿ. ವರದಕ್ಷಿಣೆ ವರದಕ್ಷಿಣೆ. ಶ್ರೀಮಂತರೇ, ದಯವಿಟ್ಟು ನನ್ನ ತಂಗಿನ ನಿಮ್ಮ ಸೊಸೆಯನ್ನಾಗಿ ಮಾಡಿಕೊಳ್ಳಿ.
ನನಗೆ ನೌಕರಿ ಸಿಕ್ಕ ತಕ್ಷಣ ಪ್ರತಿ ತಿಂಗಳ ಹಣವನ್ನ ವರದಕ್ಷಿಣೆ ರೂಪದಲ್ಲಿ ನಿಮಗೆ ನೀಡುತ್ತೇನೆ. ದಯವಿಟ್ಟು ಇಲ್ಲ ಅಂಕಲಿ. ಏನಿದು ಕಣ್ಣೀರಿನ ನಾಟಕವಾಡಿ ನಿಮ್ಮ ಮಗಳನ್ನ ಬರ್ಲಿಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ನಾವೇನು ಇಲ್ಲಿ ಗತಿಗೆಟ್ಟು ಬಂದಿಲ್ಲ. ನಮ್ಮದು ಶ್ರೀಮಂತ ಮನೆತನ. ನಿಮ್ಮ ಮಗಳನ್ನ ನಮ್ಮ ಜೊತೆ ಕೊಡ್ಲಿಕ್ಕೆ ತಗೊಂಡೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನಮಗೆ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿಕೊಂಡು ಹೋಗುವರು ತುದಿಗಾಲಿನಲ್ಲಿ ನಿಂತಿದ್ದಾರೆ. ಕೈಲಾಗದವರಿಗೆ ಮದುವೆಯ ಹಂಬಲ ಏತಕ್ಕೆ? ಕೆರೆಗೋ ಬಾವಿಗೋ ತಳ್ಳಿ ಸಾಕು ಮಾಡಿ ನಿಮ್ಮ ಅಟ್ಟಹಾಸದ ಮಾತುಗಳನ್ನ. ನಾವು ಬಡವರಿರಬಹುದು, ಆದರೆ ಮಾನವಂತರು. ನನ್ನ ತಂಗಿ ನಿಮಗೆ ಬೇಡವೆಂದಾದರೆ ಈ ಮನೆ ಬಿಟ್ಟು ತೊಲಗಿ. ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಜುಟ್ಟೆಗೆ ಮಲ್ಗಿವು ಅನ್ನುವ ಹಾಗೆ ಎಷ್ಟೊಂದು ಮಾತನಾಡುತ್ತೀರ. ಬನ್ನಿ, ಬೇರೆ ವರವನ್ನು ತೋರಿಸಿಕೊಡುತ್ತೇನೆ. ಬನ್ನಿ, ಹೋಗೋಣ. ಅಣ್ಣ, ಈಗಲಾದರೂ ಸಮಾಧಾನವಾಯಿತೆ ನಿಮಗೆ? ಈ ಮನೆಯಲ್ಲಿ ಹುಟ್ಟಿದ ಹೆಣ್ಣನ್ನು ನೋಡಲು ಬಂದವರು ನುಡಿದ ಕಠೋರ ನುಡಿಗಳನ್ನ ಕೇಳಿ. ನಿನಗಿರುವ ಒಬ್ಬಳು ತಂಗಿಗೆ ತುತ್ತು ಕೂಳು ಹಾಕಲು ಕಷ್ಟವಾಗಿದೆ ಎಂದು ಆದಷ್ಟು ಬೇಗ ನನ್ನ ಮದುವೆ ಮಾಡಿ ಈ ಮನೆಯಿಂದ ಹೊರದಬ್ಬಬೇಕೆಂದಿರುವಿರಾ? ಹೀಗಾದ್ರೆ ಹೇಗಣ್ಣ? ಎಲ್ಲಿಯಾದರೂ ಕಸ ಮುಸುರೆ ಮಾಡಿಯಾದರೂ ಈ ಗೇಣು ಹೊಟ್ಟೆಗೆ ಎಂಜಲದ ಅನ್ನ ಹಾಕಿಕೊಂಡು ಈ ಹೆಣ್ಣು ಜೀವ ಕಳೆಯುತ್ತೇನೆ. ನಿನ್ನ ಮಾತುಗಳನ್ನ ಕೇಳಿ ಭೂಮಿ ಬಾಯಿ ತೆರೆಯಬಾರದಿತ್ತೆ ನನ್ನ ಕರ್ತವ್ಯವನ್ನ ಕೊನೆಗಾಣಿಸಲು ನಿನ್ನ ಮದುವೆ ಮಾಡಲು ಹೊರಟೇನೆ ಹೊರತು ಒಡ ಹುಟ್ಟಿದ ತಂಗಿಗೆ ತುತ್ತು ಅನ್ನ ಹಾಕಲಾರದ ಮಸಿಗೇಡಿ ನಾನೆಂದು ತಿಳಿದು ಮಾತನಾಡಿದ್ದೇನಮ್ಮ. ನಿನ್ನ ಈ ಕಣ್ತುಂಡು ಮಾತಿನಿಂದ ನಮ್ಮನ್ನು ಮತ್ತಷ್ಟು ನೋಯಿಸಬೇಡಮ್ಮ. ಹೆಣ್ಣು ಮಗು ಬೇಕೆಂದು 10 ದೇವರಿಗೆ ಹರಕೆ ಹೊತ್ತು ನಿನ್ನನ್ನು ಪಡೆದ ತಪ್ಪಿಗೆ ಇಂದು ಆ ದೇವರು ನನಗೆ ಈ ಶಿಕ್ಷೆಯನ್ನು ಕೊಡುತ್ತಿದ್ದಾರೆ. ಮನೆಗೆ ಬಂದ ಯಾವ ವರನೂ ನಿನ್ನನ್ನು ಒಪ್ಪದೆ ಮರಳಿ ಹೋಗುತ್ತಿದ್ದಾರೆ. ಮಗು, ಎಲ್ಲಿ ಕಾದು ಕುಳಿತಿದ್ದೆಯೋ ನನ್ನ ಪಾಲಿನ ಮಗಳಾಗಿ ನನ್ನ ಹೊಟ್ಟೆಯಲ್ಲಿ ಹುಟ್ಟಲು. ನೀನು ನಿನ್ನಣ್ಣನಂತೆ ಗಂಡಾಗಿ ಹುಟ್ಟಿದ್ದರೆ ಎಲ್ಲಿಯಾದರೂ ದುಡಿದು ಜೀವನ ನಡೆಸಬಹುದಿತ್ತಲ್ಲಮ್ಮ, ನಡೆಸಬಹುದಿತ್ತು. ನನ್ನ ಹೊಟ್ಟೆಯಲ್ಲಿ ಹುಟ್ಟುವುದಕ್ಕಿಂತ ಯಾವುದಾದರೂ ಶ್ರೀಮಂತರ ಮನೆಯಲ್ಲಿ ಹುಟ್ಟಿದ್ದರೆ ಸಾರ್ಥಕವಾಗುತ್ತಿತ್ತು ನಿನ್ನ ಜನ್ಮ. ಸಾರ್ಥಕವಾಗುತ್ತಿತ್ತಮ್ಮ. ಇದೇನ್ ಮಾತನಾಡ್ತಾ ಇದ್ದೀಯಮ್ಮ? ಯಾರಿಗೆ ಏನು ಮಾತನಾಡ್ತಾ ಇರುವೆ ಅನ್ನೋ ಪರಿಜ್ಞಾನ ಮಾತ್ರ ನಿನಗಿದೆಯೇ? ಹೂವಿನಂತ ಮನಸ್ಸಿನವಳು ನನ್ನ ತಂಗಿ ನೊಂದುಕೊಂಡು ಬಿಟ್ಟಾಳಮ್ಮ. ಅಮ್ಮ, ಅಂದು ನಮ್ಮಪ್ಪ ನಮ್ಮಿಬ್ಬರನ್ನ ನಿನ್ನೊಡಲಿಗೆ ಹಾಕಿ ಸಾಲದ ಬಾಧೆ ಎಂದು ಮನೆ ಬಿಟ್ಟು ಹೊರಟರಲ್ಲ, ಅದನ್ನು ಕೂಡ ನೀನು ಧೃತಿಗೆಡಲಿಲ್ಲ. ಇನ್ನೇಕಮ್ಮ ಈ ಮಾತು? ಅಮ್ಮ, ಇಷ್ಟೊಂದು ಗುಣವತಿಯಾದ ಮಗಳನ್ನ ಪಡೆದ ನಾವು ಹೇಗಾದರೂ ಮಾಡಿ ಮದುವೆ ಮಾಡುವೆವೆಂಬ ಛಲವಿರಬೇಕಮ್ಮ. ಆ ಭಾರವನ್ನ ನನಗೆ ಬಿಡು ಅಮ್ಮ. ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ. ನನ್ನ ತಂಗಿಗೆ ಒಳ್ಳೆಯ ಹುಡುಗ ಸಿಗುವವರೆಗೂ, ತಂಗಿಯ ಮದುವೆ ನಿಶ್ಚಯವಾಗುವವರೆಗೂ ನಾನು ಈ ಮನೆಯ ಹೊಸ್ತಿನ ತುಳಿಯಲಾರಿನಮ್ಮ. ಶಿವು, ಶಿವು. ಅಣ್ಣ ಹೊರಟೇ ಹೋದನಲ್ಲಮ್ಮ. ಮಗು, ನನಗೆ ನಿನ್ನ ಮೇಲೆ ಯಾವ ಕೋಪವೂ ಇಲ್ಲ ಮಗಳೇ, ಬೇಸರವೂ ಇಲ್ಲಮ್ಮ. ಮಗು, ಬಡತನದ ಬವಣೆಯಲ್ಲಿ ಬೆಂದ ನಾನು ಮಗಳ ಮದುವೆ ಆಗುತ್ತಿಲ್ಲವಲ್ಲ ಎಂಬ ಸಂಕಟದಿಂದ ಒಂದು ಮಾತನ್ನು ಹೇಳಿದೆನಮ್ಮ. ಕ್ಷಮಿಸಿಬಿಡು ಮಗಳೇ, ನನ್ನನ್ನು ಕ್ಷಮಿಸಿಬಿಡಮ್ಮ. ಮಗು, ಯಾವ ತಾಯಿಗೂ ಹೆತ್ತ ತಾಯಿಗೆ ಮಕ್ಕಳೆಂದು ಭಾರವಾಗುವುದಿಲ್ಲವಮ್ಮ, ಭಾರವಾಗುವುದಿಲ್ಲ. ದೇವರಿದ್ದಾನೆ, ಏನಾದರೂ ದಾರಿ ತೋರಿಸಿಯೇ ತೋರಿಸುತ್ತಾನೆ. ಬಾ ತಂದ, ಹೋಗೋಣ.
ರುಚಿ ಕಜ್ಜಾಯ ಮಾಡಿ ಕೊಡಲೆ ನಾನು. ನಾವು ಉಡುಪಿಯಿಂದ ಬಂದದ್ದು, ಕೈಯಲ್ಲಿ ಸೌಟು ಹುಟ್ಟು ತಂದದ್ದು, ಮನಿ ಕೈ ಕೊಟ್ಟದ್ದು, ಸದ್ಯ ಕೆಲಸವಿಲ್ಲದೆ ನಿಂತದ್ದು. ಎಂತದ್ದು ಮಾರಾಯರೆ ಪೂಜಿತಿ ನಂದು, ಒಂದೇ ಹೋಟೆಲ್ ಉಂಟಾ? ಈ ಶಂಕರ್ ಭಟ್ಟ ಮನಸ್ಸು ಮಾಡ್ರೆ ಸಾವಿರ ಹೋಟೆಲ್ ಕೆಲಸ ಸಿಕ್ಕತ್ತ. ಅಲ್ಲ ನೀವು ಎಂತ ಜನ ಮಾರಾಯರೆ, ಉಪ್ಪು ಹಾಕಿರ್ ಖಾರ ಕಮ್ಮಿ ಅಂತ, ಖಾರ ಹಾಕಿರ್ ಉಪ್ಪು ಕಮ್ಮಿ ಅಂತ, ಎರಡು ಹಾಕಿರ್ ಬಾಯಿ ಬಂದಂಗ್ ಬೈತ್ರು. ಇಂಥ ಜನರೊಟ್ಟಿಗೆ ಎಂತ ಕೆಲಸ ಮಾಡುಕತ್? ನೀವ್ ಹೇಳಿ ಎಂತ ಕೆಲಸ ಮಾಡುಕತ್? ಮುಂದೆ ಒಂದೇ ಹೋಟೆಲ್ ಉಂಟಾ? ನಾ ಬೇರೆ ಹೋಗಿ. ಕೊಡ್ತೀನಿ, ನಿಮ್ ಫೋಟೋ ಕೊಡ್ತೀನಿ, ಅಷ್ಟೇ ನಡ್ಕೊಂಡ್ ಕುಡಿತೀನಿ ಅಂದ್ರಿ. ಹಿಂಗ್ಯಾಕಾಡ್ತೀರಿ? ಹಳೆ ಬೇತಾಳದಂಗ ಬೆನ್ ಹತ್ತಿರಲ್ರಿ. ಸಾಕಾಗೈತಿ ಫೋಟೋಗ್ರಫಿ ಉದ್ಯೋಗ. ಒಬ್ಬ ಬರ್ತಾನ, ತೆಗಿರಿ ನಂದು ಅಂತಾನ, ಇನ್ನೊಬ್ಬ ಆಕಿ ಬರ್ತಾಳ, ಹೊಡಿ ನಂದು ಅಂತಾಳ. ನಂದು ಚಂದ ಬಂದಿಲ್ಲ ಅಂತ ಒಬ್ಬ ಆಕಿ ಅಂತಾಳ, ಇನ್ನೊಬ್ಬವ ಎಷ್ಟು ಚಂದ ತೆಗ್ದೇರಿ ಅಂತಾನ. ಹೆಂಗ್ ತೆಗೆದ್ರು ಏನಾರ ಅಂತಾರ, ಫೋಟೋ ರೀ. ಹಿಂಗಾಗಿ ಈ ಕೆಲಸ ಬಾಳ ಕಡಿಬಾದಾಗೈತಿ. ಸಗಣಿ ಉಂಟಾ? ನನ್ ಸೊಂಟ ಹೋಯ್ತ್ ಮಾರೈತಿ. ರಾಮ ಲೇ ಬಟ್ಟ, ನಿನ್ ಕಬರ್ ಗಿಬರ್ ಐತಿಲೇ, ಎಮ್ಮಿ ಗತಿ ಬಂದು ನನ್ಗ ಹಾದು ನನ್ ಕಣ್ಣಾಗ ಸಗಣಿ ಅಂತಿ. ನೀ ಉಡುಪಿಯಾಗ ಉದಿಸ್ ಬಂದಿ, ಬೇಕಂತ ಹಿಂಗ್ ಮಾಡ್ತಿ? ನಾ ಬಪ್ಪುದ್ ನಿಮ್ಗ್ ಗೊತ್ತೇ ಇಲ್ಲ, ನೀವು ಬಪ್ಪುದ್ ನಂಗ್ ಗೊತ್ತೇ ಇಲ್ಲ. ಇಲ್ಲಿ ಯಾರದ್ದು ತಪ್ಪೇ ಇಲ್ಲ. ಆ ದೇವ್ರೇ ನಮ್ಮನ್ ಸೇರ್ಸಿದ್ನಲ್ಲ, ನಾನೇ ನಿನ್ನಲ್ಲ ನೀನೇ. ಬರ್ಗೆಟ್ ಬದ್ನಿಕಾಯಿ ಹಂಗಾಡ್ತಿಯಲ್ಲೇ. ಸುಮ್ನೆ ಒಂದ್ ಕವನ ಹೇಳದ್, ಈಗ ನಾವ್ ಮಾಡ್ಕೊಂಬ. ಏನು ಪರಿಚಯ ಅಂತ ಹೇಳಕ್ ಬಂದಿತ್ತು. ನಿನ್ ಹೆಸ್ರೆಂತ? ನಾನು ಈ ಊರ್ಗ ವರ್ಲ್ಡ್ ಫೇಮಸ್ ಅದೀನಿ. ಲವ್ ಸ್ಟಾರ್ ಫೋಟೋಗ್ರಾಫರ್ ಪುಟ್ಟಿ ಅಂತ ನನ್ನನ್ನು ಕರೀತಾರೆ. ಅಂತಂದ್ರೆ ನಿಮ್ ಬಗ್ಗೆ ಹೇಳ್ರಲ್ಲ. ನಮ್ಮೂರು ಉಡುಪಿ. ನನ್ನ ಹೆಸರು ಎಂತ ಅಂದ್ರೆ ನೀಲ್ಕಂಠಾಚಾರ್ಯರ ಮಗ ವಿಷಕಂಠ, ಅವರ ಮಗ ಚಿತ್ರಾಕಂಠ, ಅವರ ಮಗ ಮಧುಕಂಠ, ಅವರ ಮಗ ದಶಕಂಠಾಚಾರ್ಯರ ಏಕೈಕ ಸುಪುತ್ರ ಶ್ರೀ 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 ಶಂಕರ ಭಟ್ಟ ನಾಮಧೇಯ. ಅಲ್ಲೇ ಮಗನ, ಒಮ್ಮೆ ನಿನ್ ಹೆಸರು ಹೇಳ್ದಿದ್ರೆ ಹಾವು ಕಡಿತಿತ್ತ. ಅದು ಬಿಟ್ಟು ನಿಮ್ಮ ಅಪ್ಪ, ಅಜ್ಜ, ಮುಜ್ಜ, ದೊಡ್ಡಪ್ಪ ಇವೆಲ್ಲ ಯಾಕ್ ಹೇಳಾರ? ಅದ್ ಹಾಗಲ್ಲ ಮಾರೈತಿ. ನನ್ ತಂದೆ ಗುಟ್ಟದ್ದು, ಅವ್ರ ತಂದೆ ಗುಟ್ಟದ್ದು ಅಂತ ಸಾಬೀತ್ ಮಾಡೋಕ್ ನಿನ್ನ ಹತ್ರ ಹೇಳದ್. ಏನ್ ಮಾತಾಡ್ತೀನಿ ನೀನು? ನಾವೆಲ್ಲ ಬ್ಯಾರೆದ ಹುಟ್ಟಿ ಅನ್ಕೊಂಡ್ವಿ. ನಾನು ನಮ್ಮಪ್ಪಂಗ ಹುಟ್ಟೇನಿ, ಅವನಪ್ಪಂಗ ಹುಟ್ಟಾನ. ಅದ್ ಬಿಡು, ಮೊದ್ಲು ಏನ್ ಕೆಲಸ ಮಾಡ್ತಿದ್ದಿ? ನನ್ ದುಃಖ ಬರ್ತಾ ಉಂಟು. ಅಲ್ಲ ನಾನು ಎಂತ ತಪ್ಪು ಮಾಡಿದ್ರು ಸಹ ಎಲ್ಲ ಹೋಟ್ಲಲ್ಲಿ ಬೈದು ಜಗಳ ಮಾಡಿ ಕಳಿಸ್ತಾರೆ. ಅಲ್ಲ ನಾ ಮೊದ್ಲು ಗೋವಿನಾಗೆ ಅಷ್ಟು ಒಳ್ಳೆ ಗುಣವೇ ನಂದು. ಆದ್ರೂ ಸಹ ಹಿಂಗ್ ಮಾಡಿದ್ರೆ ಯಾರು ಬೇಜಾರಾಗ್ತಿಲ್ಲ? ನೀವೇ ಹೇಳಿ, ಯಾರು ಬೇಜಾರಾಗ್ತಿಲ್ಲ? ಅಯ್ಯೋ ಶಿವನ, ಅಳ್ಬೇಡ ಬಟ್ಟ, ಅಳ್ಬೇಡ. ನೀನ್ ಹತ್ರ ನನ್ನ ಎದ್ಯಾಗ ಬಾಳ್ ತ್ರಾಸ ಆಕೈತಿ. ಕೆಲ್ಸ ಬೇಕು ಹೌದಿಲ್ಲ? ನಾನ್ ನಿನ್ ಕೆಲ್ಸ ಕೊಡ್ಸ್ತೀನಿ. ನಮ್ಮ ಮಾಮಾರ್ ಖಾನಾವಳಿ ಒಳಗ ಅಡ್ಗಿ ಕೆಲ್ಸ ಮಾಡಕ್ ಸೇರ್ಕೋ. ಒಟ್ ನೀ ಅಳ್ಬಾರ್ದು ನೋಡು, ಅಳ್ಬಾರ್ದು. ಈಗ ಅರ್ಧ ದುಃಖ ಕಮ್ಮಿ ಆಯ್ತು. ಕಮ್ಮಿ ಆಗಕ್ಕೆ ಏನ್ ಮಾಡ್ಬೇಕು? ನೀವು ನನ್ ಜೊತೆ ಒಂದ್ ಡ್ಯಾನ್ಸ್ ಮಾಡ್ರೆ ಅರ್ಧ ದುಃಖನೂ ಕಮ್ಮಿ ಆಯ್ತು. ಆತ್ ಮಾಡ್ತೇನೆ. ಹತ್ತ ಬಾರ ಹುಡುಗಿ ನನ್ನ ಹೀರೋ ಹೊಂಡ, ನಾಚ ಬ್ಯಾಡ ಗಟ್ಟಿ ಕುಂದ್ರ ಸೊಂಟ ಹಿಡ್ಕಂಡ, ಇಂಡಿಯಾದಾಗ ತೋರಿಸ್ತೇನ ನಿನಗ ಇಂಗ್ಲೆಂಡ. ಮುಟ್ಟ ಬ್ಯಾಡ ಮಾತಾಡು ನೀ ದೂರ ನಿಂತ್ಕೊಂಡ, ಕ್ರಾಸಿನ್ಯಾಗ ನಿಲ್ಲ ಬ್ಯಾಡ ಸ್ಟೈಲ್ ಮಾಡ್ಕೊಂಡ, ಗಾಡಿಗ್ ತಕ್ಕ ಬಾಡಿ ಇಲ್ಲ ಹೋಗೋ ಮುಚ್ಕೊಂಡ.
ಹಚ್ಕೊಂಡ ಭಾರಿ ಜಗಮಂಡ ಏನು ಮಾಡ್ಲಿ ಕಟ್ಕೊಂಡ ಬಾ ಹುಡುಗಿ ಸಾಕಿನಿ ಅದಿಯಾಗ ಇಟ್ಕೊಂಡ ತಿರುಗ್ಬ್ಯಾಡೋ ತಾಳಿನ ಕಿಸದಾಗ ಹಾಕೊಂಡ ಸಣ್ಣ ಹುಡುಗರ ಆಟ ನೀನು ಇನ್ನೂ ಬಿಟ್ಟಿಲ್ಲ ನಿನ್ನಂಗ ನಾ ಖಬರ ಗಟ್ಟಿಲ್ಲ ನಿನ್ನ ಬಿಟ್ಟು ನನ್ನ ಕಣ್ಣಗ ಯಾರೂ ನಟ್ಟಿಲ್ಲ ನಿನಗಿನ್ನು ಬಿಸಿಯ ಮುಟ್ಟಿಲ್ಲ ನಿನ್ನಷ್ಟು ಹುಡುಗಿ ನನ್ ಯಾರು ಬೈದಿಲ್ಲ ನಿನ್ನಂಗ ಯಾರೂ ಎಲ್ಲ ಬಿಟ್ಟು ನಿಂತಿಲ್ಲ ಮುಂದಕ ಇಟ್ಟ ಹೆಜ್ಜೆ ಎಂದು ಹಿಂದಕ ಇಟ್ಟಿಲ್ಲ ಮನಿ ಮುಂದ ಹುಡುಗ ನೀನೇನ್ ಹುಲಿ ಕಟ್ಟಿಲ್ಲ ಸೋಮಶೇಖರನ ಕೋಟಿ ಕೋಟಿ ಆಸ್ತಿಗೆ ಹಕ್ಕುದಾರಳು ನಾನು. ತಬ್ಬಲಿಯಾದ ಸೋಮು ತಂದೆ ತಾಯಿಯನ್ನು ಕಳೆದುಕೊಂಡು ಕಂಗೆಟ್ಟು ನಿಂತಾಗ ದೂರದ ಸಂಬಂಧಿಯಾದ ನಾನು ನನ್ನ ಪ್ರಿಯಕರ ಸಿದ್ಧಾಂತನ ಜೊತೆಗೆ ಓಡಿ ಬಂದವಳು. ತನದ ಬೇಗೆಯಲ್ಲೇ ಬೆಂದು ಬಸವಳಿದ ನನಗೆ ವಿಲಾಸಮಯ ಜೀವನ ಬೇಕಿತ್ತು. ಅದರಂತೆ ಈ ಶ್ರೀಮಂತರ ಮನೆಯ ವ್ಯವಹಾರವನ್ನು ನೋಡಿಕೊಳ್ಳುತ್ತಾ ಸಿರಿತನದ ಸುಖಭೋಗವನ್ನು ಅನುಭವಿಸುತ್ತಾ ತಬ್ಬಲಿಯಾದ ಸೋಮುವಿಗೆ ಕೈ ತುತ್ತನ್ನು ತಿನ್ನಿಸಿ ಅವನಕ್ಕನೆಂಬ ನಾಟಕದ ಮುಗ್ಧ ಸೋಮುವಿಗೆ ಸುಳ್ಳು ಲೆಕ್ಕಪತ್ರ ತೋರಿಸಿ ನನ್ನ ಖಜಾನೆ ತುಂಬಿಸಿಕೊಳ್ಳುತ್ತಿದ್ದರೂ ನನಗಿನ್ನೂ ಸಮಾಧಾನವಿಲ್ಲ. ಸೋಮುವಿನ ವಿದ್ಯಾಭ್ಯಾಸ ಮುಗಿದ ನಂತರ ನನ್ನ ಸಿದ್ಧಾಂತದ ತಂಗಿ ಕಾವ್ಯಾಳ ಜೊತೆಗೆ ಸೋಮುವಿನ ಮದುವೆ ಮಾಡಿಸುತ್ತೇನೆ. ನಂತರ ಈ ಶಂಕರನೇ ದರ್ಬಾರು.
ವಿಷಯ ಹೇಳಿದ್ನಲ್ಲ, ಸೋಮು ಕಾಲೇಜಿನಲ್ಲಿ ಯಾವ್ದಾದ್ರು ಹುಡುಗಿನ ಪ್ರೀತಿಸ್ತಿದ್ದಾನ, ಅವ್ರ ಜೊತೆಗೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾ ಪಾರ್ಕು ಸಿನಿಮಾ ಅಂತ ಸುತ್ತಾಡ್ತಾ ಇದ್ದಾನಂತ ವಿಚಾರಿಸ್ತೀಯಾ? ವಿಚಾರಿಸಿದ್ದೇನೆ, ಹಾಗೇನೂ ಇಲ್ಲ. ಪರೀಕ್ಷೆ ಮುಗಿಯಲಿ, ಒಳ್ಳೆಯ ಸಮಯ ನೋಡಿ ಆ ಸೋಮಿನ ಜೊತೆ ನನ್ನ ತಂಗಿಯ ಬಗ್ಗೆ ಮಾತನಾಡುವೆ. ಆದ್ರೆ ಸಾಕು ಸಿದ್ಧಾಂತ, ಆದಷ್ಟು ಬೇಗ ಸೋಮುವಿಗೆ ನಿನ್ನ ತಂಗಿ ಕಾವ್ಯಾಳ ಜೊತೆಗೆ ಮದುವೆ ಮಾಡಿಸಬೇಕು. ನಾವು ಮೂವರು ಸೇರಿ ಸಮಸ್ತ ಆಸ್ತಿಯನ್ನು ನಮ್ಮದಾಗಿಸಿಕೊಳ್ಳೋಣ. ಇಂದು ನಿನ್ನ ಮುಖದಲ್ಲಿ ಸಂತೋಷ ತುಂಬಿ ತುಳುಕುತ್ತಿದೆ. ಇದೇ ಸಂತೋಷಕ್ಕೆ ಒಂದು ಪ್ರೇಮಗೀತೆ. ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಮಳೆಗೆ ಬಿದ್ದಾಗಲಿ ಅರಿವೆ ಈ ಸಂಚು. ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಮಳೆಗೆ ಬಿದ್ದಾಗಲಿ ಅರಿವೆ ಈ ಸಂಚು. ಸೊಂಟ ಬಳುಕುವಾಗ, ಉಯ್ಯಾಲೆ ಆಡುವಾಗ, ಉಲ್ಲಾಸ ಮಾಡು ನೀಯಾಗ, ತುಂಟು ನಗೆಯ ಬಾಣ ನೆಟ್ಟಾಗ ನಿಂಗೆ ಜಾಣ, ನೀನೆನ್ನ ಬಂದಿ ಆವಾಗ. ಸೊಂಟ ಬಳುಕುವಾಗ, ಉಯ್ಯಾಲೆ ಆಡುವಾಗ, ಉಲ್ಲಾಸ ಮಾಡು ನೀಯಾಗ, ತುಂಟು ನಗೆಯ ಬಾಣ ನೆಟ್ಟಾಗ ನಿಂಗೆ ಜಾಣ, ನೀನೆನ್ನ ಬಂದಿ ಆವಾಗ. ಚಂದದ ಕೆಂದತಿ ತೇನೆ ಹೀರುವ ದುಂಬಿ ಆಗುವಾದರೆ, ನಂತರ ಮತ್ತು ಬಂದರೆ ನಿಧನ ನಿಧನ. ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಸಂಚು. ಏನೋ ಹುಡುಕುವೆ ನೀನು, ನನ್ನಂತ ನೋಡಿ ಏನೋ, ನಂಗಿಂತ ರತಿ ಬೇಕೇನೋ, ಹೆಜ್ಜೆ ಇಡುವ ಮುನ್ನ ನೀ ನೋಡುವಂತೆ ನನ್ನ ಸನ್ನೆಯ ತಿಳಿವ ಚೆನ್ನ. ಏನೋ ಹುಡುಕುವೆ ನೀನು, ನನ್ನಂತ ನೋಡಿ ಏನೋ, ನಂಗಿಂತ ರತಿ ಬೇಕೇನೋ, ಹೆಜ್ಜೆ ಇಡುವ ಮುನ್ನ ನೀ ನೋಡುವಂತೆ ನನ್ನ ಸನ್ನೆಯ ತಿಳಿವ ಚೆನ್ನ. ಎಚ್ಚರ ಎಚ್ಚರ ದೀಪವಾಗಿದೆ, ಕತ್ತಲಾಗಿದೆ ಬಳ್ಳೆಯ ಜಾಲಗೆ ತಪ್ಪಿ ಓಡುವ ವಿಧಾನ ವಿಧಾನ. ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗಲಿ ಅರಿವೆ ಈ ಸಂಚು. ತಿರುಗು ಕಾಲಚಕ್ರವೇ ತಿರುಗು, ತಿರುಗಿ ಅದರ ಎಡತಕ್ಕೆ
ಸಿಕ್ಕೈ ಬಡವರ ನೆತ್ತರ ಮಾಂಸವನ್ನ ಹೀರಿಕೊಳ್ಳು ದರಿದ್ರ ತರುಣಿಯೊಡನೆ. ಸಿರಿವಂತ ಕ್ರೂರ ರಕ್ಕಸ ಕಾಲಚಕ್ರವೇ, ನಿನಗಾವ ಲಾಭವಿದೆ. ಈ ಬಡವರನ್ನ ತಿಂದು ತೇಗುವುದರಲ್ಲಿ ನಿನ್ನೆಳೆತಕ್ಕೆ ನನ್ನ ತಂಗಿ ಶಾರದಾ ತತ್ತರಿಸಿ ಹೋಗುತ್ತಿದ್ದಾಳೆ. ಚಿಕ್ಕಂದಿನಿಂದಲೂ ಅರೆ ಹೊಟ್ಟೆಯಲ್ಲಿ ಉಂಡು ತನ್ನ ಆಸೆ ಆಕಾಂಕ್ಷೆಗಳನ್ನ ಬದಿಗಿಟ್ಟು ಅಣ್ಣ ಓದಲಿ, ಅಣ್ಣ ದೊಡ್ಡ ನೌಕರಿ ಸೇರಲೆಂದು ಅದೆಷ್ಟು ದೇವರಿಗೆ ಹರಕಿದೆ. ಈಗ ಮದುವೆಯ ವಯಸ್ಸಿಗೆ ಬಂದು ನಿಂತಿದ್ದಾಳೆ. ಮದುವೆ ಮಾಡಬೇಕೆಂದರೆ ಹಣವಿಲ್ಲ. ಹೇ ಭಗವಂತ, ನನ್ನ ತಂಗಿಗೆ ಕಷ್ಟ ಕೊಡಬೇಡಪ್ಪ. ಎಲ್ಲ ಕಷ್ಟವನ್ನ ನನಗೆ ಕೊಟ್ಟುಬಿಡು. ನನ್ನ ತಂಗಿಯನ್ನ ಸುಖವಾಗಿ ತಂದೆ, ಸುಖವಾಗಿ. ಏ ಶಿವು, ಏನು ನಿನ್ನ ಮುಖದಲ್ಲಿ ಇಷ್ಟು ಬೇಸರ ಎದ್ದು ಕಾಣುತ್ತಿದೆ? ಏನೂ ಇಲ್ಲಪ್ಪ. ಏನೂ ಇಲ್ಲ? ಏನೂ ಇಲ್ಲ ಅಂದರೆ ಏನೋ ಇದೆ ಅಂತಾನೆ ಅರ್ಥ ಆಯ್ತು. ನಿನ್ನ ಮುಖದಲ್ಲಿ ಅತೀವ ವೇದನೆ ಎದ್ದು ಕಾಣ್ತಾ ಇದೆ. ಮನುಷ್ಯನಿಗಿರಬೇಕಾದ ಸಹಜವಾದ ಚಿಂತೆ ದುಃಖ ನಿನ್ನಲ್ಲಿದ್ರೆ ನಿನ್ನ ಮುಖ ಇಷ್ಟೊಂದು ಬಿಡಿಸಿಕೊಳ್ತಿತ್ತ? ಹೇಳು ಶಿವು, ಈ ನಿನ್ನ ಪ್ರಾಣ ಸ್ನೇಹಿತನಲ್ಲೂ ಸಹ ಹೇಳೋದಿಲ್ವೇ? ಗೆಳೆಯ, ನಾವಿಬ್ಬರು ಚಿಕ್ಕಂದಿನಿಂದಲೂ ಜೊತೆಯಾಗಿ ಬೆಳೆದವರು. ಕಾಲೇಜು ಜೀವನವನ್ನ ಒಂದಾಗಿ ನಡೆಸಿದವರು. ನೀನು ಅಗರ್ಭ ಶ್ರೀಮಂತ ಸುಕುಮಾರನಾದರೆ ನಾನು ದರಿದ್ರ ಬಡತನದ ದಾಸ. ಅದೆಷ್ಟೋ ಬಾರಿ ಕಾಲೇಜಿನ ಫೀಸನ್ನು ನೀನೇ ಕಟ್ಟಿರುವೆ. ಇನ್ನು ಆವತ್ತಿನ ದಿನಗಳು ನೆನಪಾಗುತ್ತಿವೆ. ಕಾಲೇಜಿನಲ್ಲಿ ಅದೇನೋ ದೊಡ್ಡ ಫಂಕ್ಷನ್, ನನ್ನ ಮಾಸಲು ಬಟ್ಟೆಯನ್ನ ನೋಡಿ ಹೊಸ ಬಟ್ಟೆ ಕೊಡಿಸಿರುವೆ. ಅದೆಷ್ಟೊಂದು ಸಹಾಯ ಮಾಡಿದೀಯಾ. ಆದ್ರೆ ಈಗ ಬಂದಿರೋ ಕಷ್ಟನ ಪರಿಹರಿಸೋದಕ್ಕೆ ನಿನ್ನಿಂದ ಸಾಧ್ಯವಿಲ್ಲ ಕಣೋ. ನಿನ್ನಿಂದ ಎಂದಿಗೂ ಸಾಧ್ಯವಿಲ್ಲ. ಸಾಧ್ಯ ಅಸಾಧ್ಯತೆಗಳನ್ನ ಆಮೇಲೆ ನೋಡ್ಕೊಳ್ಳೋಣ. ಈಗ ನಿನಗೆ ಬಂದಿರುವ ವಿಪತ್ತನ್ನ ಹೇಳದಿದ್ರೆ ನನ್ನ ನಾಣೆಯಾಗಿದೆ. ದೊಡ್ಡಪಡಿಸಬೇಡಪ್ಪ. ಬಂಗಾರದಂತ ತಂಗಿನ ಪಡೆದ ನಾನು ಭಾಗ್ಯವಂತನೆಂದುಕೊಂಡಿದ್ದೆ. ಆದರೆ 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 ಎಂಬ ಮಾತೇಕೆ ಶಿವು? ನೀನು ನಿಜವಾಗಿಯೂ ಭಾಗ್ಯವಂತನೆ. ಆದರೆ ನನ್ನನ್ನ ನೋಡು, ಅಪ್ಪ ಇಲ್ಲ, ಅಮ್ಮ ಇಲ್ಲ. ಅಕ್ಕ ಅಂತ ಹೇಳ್ಕೊಂಡು ಕೈತುತ್ತು ನೀಡಿದವಳು ಹಣಕ್ಕಾಗಿ ಪೀಡಿಸುವ ಪಿಶಾಚಿಯ ತರ ಕಾಣಿಸ್ತಾ ಇದ್ದಾಳೆ. ತಮ್ಮನಿರುವ ವಾತ್ಸಲ್ಯ ಅವಳಲ್ಲಿ ಕಿಂಚಿತ್ತೂ ಇಲ್ಲ. ಆದರೆ ನಿನಗೆ ತಪ್ಪಿದರೆ ತಿದ್ದಿ ನಡೆಸುವ ಅಮ್ಮ, ಪ್ರಾಣಕ್ಕೆ ಪ್ರಾಣ ಕೊಡುವ ತಂಗಿ ಇರುವಾಗ ಆದರೆ ಎಂಬ ಮಾತೇಕೆ? ನಿಜವಪ್ಪ ನೀನು ಆಡಿದ ಮಾತು. ಆದರೆ ವಯಸ್ಸಿಗೆ ಬಂದಿರುವ ನನ್ನ ತಂಗಿಯನ್ನ ವರದಕ್ಷಿಣೆ ಎಂಬ ಬಲಿ ತೆಗೆದುಕೊಳ್ಳುತ್ತೀರಿಯಪ್ಪ. ಬಂದವರೆಲ್ಲ ಕೇಳುತ್ತಾರೆ, ಎಷ್ಟು ವರದಕ್ಷಿಣೆ ಕೊಡ್ತೀರಿ, ವರೋಪಚಾರಕ್ಕೆ ಏನೇನು ಕೊಡ್ತೀರಿ ಅಂತ. ಏನು ಹೇಳಪ್ಪ, ನನ್ನ ಕೈಲಿ ಏನಿದೆಯಪ್ಪ? ನನ್ನ ತಂಗಿ ಬೇಸತ್ತು ಹೋಗಿದ್ದಾಳೆ. ಇಷ್ಟು ದಿನ ಈ ವಿಷಯವನ್ನ ನನಗೆ ಹೇಳಲಿಲ್ಲ ನೀನು? ಹೇಳಿದ್ದೀನಿ, ನೀನು ಬಗೆಹರಿಸ್ತಾ ಇದ್ಯಾ? ನಿನ್ನ ಸಾಲದ ಭಾರ ನನ್ನ ಹೆಗಲ ಮೇಲಿದೆ. ನೋಡಪ್ಪ, ನಾನಿನ್ನು ಬರ್ತೀನಿ. ನಿಲ್ಲು ಶಿವು, ನಿಲ್ಲು. ನನ್ನ ಅಮ್ಮನಿಗೆ ಮಾತು ಕೊಟ್ಟು ಬಂದಿದ್ದೀನಿ ಕಣೋ. ನನ್ನ ತಂಗಿಗೆ ಒಳ್ಳೆ ಹುಡುಗಿ ಸಿಗೋವರೆಗೂ ಆ ಮನೆ ಹೊಸ್ತಿಲೆ ತುಳಿಯಲಾರೆ. ನೀನು ಅಮ್ಮನಿಗೆ ಮಾತು ಕೊಟ್ಟಂತೆ ನಡೆಸುವಂತೆ. ಆದರೆ ಈಗ ನನ್ನ ಋಣವನ್ನ ತೀರಿಸಿ ಆಮೇಲೆ ನೀನು ಹೊರಡು. ಋಣ ತೀರಿಸುವುದೇ? ಅದು ಹೇಗಪ್ಪ? ಹೇಗೆ ಅಂದ್ರೆ ನೀನು ತಪ್ಪಿಡಿಬಾರ್ದು. ನಿನ್ನ ತಂಗಿಯನ್ನ ನನಗೆ ಧಾರೆ ಎರೆದು ಕೊಟ್ಟು ನೀನು ಋಣಮುಕ್ತನಾಗು. ಇಂಥ ಸಮಯದಲ್ಲೂ ಅಪಹಾಸ್ಯವೇ ಗೆಳೆಯ? ನಿನಗೆ ಕೊಡಲಿಕ್ಕೆ ನನ್ನಲ್ಲಿ ಏನಿದೆಯಪ್ಪ? ಅಪಹಾಸ್ಯ ಮಾಡುವಷ್ಟು ಮತಿಹೀನ ನಾನಲ್ಲ. ನೀನು ನನಗೇನನ್ನೂ ಕೊಡೋದು ಬೇಡ. ಇಗೋ ನಿನ್ನ ಕೈ ಮೇಲೆ ಭಾಷೆ ಇಟ್ಟು ಹೇಳುತ್ತೇನೆ. ನಿನ್ನ ತಂಗಿಯನ್ನು ನನ್ನ ಧರ್ಮ ಪತ್ನಿಯನ್ನಾಗಿ ಸ್ವೀಕರಿಸಿ ಅವಳನ್ನು ನನ್ನ ಕಣ್ಣ ರೆಪ್ಪೆಯಂತೆ ಕಾಪಾಡುತ್ತೇನೆ. ಗೆಳೆಯ, ನಿಜಕ್ಕೂ ನಾನು ಧನ್ಯನಾದೆ. ನಿನ್ನ ಒಳ್ಳೆಯ ಸ್ನೇಹಿತನನ್ನ ಪಡೆದಿರುವ ನಾನು ಭಾಗ್ಯವಂತನೇ ಸರಿ. ನನ್ನ ಪಾಲಿಗೆ ದೇವರ ಹಾಕಿಬಿಟ್ಟೆ. ಈ ಹೊಗಳಿಕೆಯ ಮಾತುಗಳೆಲ್ಲ ಬೇಡ ಶಿವು. ನಾನಿನ್ನು ಹೊರಡ್ತೀನಪ್ಪ. ಈಗ ಈ ಹಣವನ್ನ ತೆಗೆದುಕೊಂಡು ಮದುವೆಯ ಸಿದ್ಧತೆ ಮಾಡ್ಕೊ. ಹಣ ಏನು ಬೇಡ, ನಾನು ಹೋಗಿ ಅಮ್ಮನಿಗೂ ತಂಗಿಗೂ ಮೊದಲು ವಿಷಯ ತಿಳಿಸ್ತೀನಿ. ನಿಲ್ಲು, ಇನ್ನೊಂದು ವಿಷಯ ಇದೆ ಇವತ್ತು. ಏನೋ ಒಂದು ಸ್ಪೆಷಲ್ ಡೇ. ಏನು ಅಂತ ಹೇಳಿ ನೋಡೋಣ. ಹೇ
ಸ್ಪೆಷಲ್ ಡೇ ಗೊತ್ತಾಯ್ತು ಬಿಡು. ನನ್ನ ತಂಗಿನ ನೀನು ಮದ್ವೆ ಆಗ್ತೀಯ ಅಂದ್ರೆ ಅದಕ್ಕಿಂತ ಸ್ಪೆಷಲ್ ಡೇ ನನ್ಗೆ ಇನ್ನೇನಿದೆಯಪ್ಪ? ಇನ್ನು ಬೇರೆ ಏನೋ ಒಂದು ಸ್ಪೆಷಲ್ ಡೇ ಇದೆ. ಗೊತ್ತಾಗ್ತಾ ಇಲ್ಲ ಗೆಳೆಯ, ಅದೇನು ಅಂತ ಹೇಳಪ್ಪ. ಇವತ್ತು ನನ್ನ ಪ್ರಾಣ ಸ್ನೇಹಿತನ ಹುಟ್ಟು ಹಬ್ಬ. ಅಯ್ಯೋ, ನಾನು ಅದಕ್ಕೋಸ್ಕರವೇ ನಿನಗೆ ಬರ್ತಾರೆ ವಿಶ್ ಮಾಡೋಣ ಅಂತ ಬಂದಿದ್ದೆ. ಎಲ್ಲಿ ತಾನಿದ್ದ ಕೈಯನ್ನ? ಥ್ಯಾಂಕ್ ಯು ಕಣೋ, ತುಂಬಾ ಚೆನ್ನಾಗಿದೆ. ನಾನು ಹೋಗಿ ಅಮ್ಮನಿಗೆ ಹೇಳ್ತೀನಿ. ಆಯ್ತು, ಬಾಯ್. ಶಾರದಾ ಜೊತೆ ಚಿ ಸೋಮಶೇಖರ ಮದುವೆಗೆ ಬನ್ನಿ, ಬಂದು ಮಿತ್ರರೊಡನೆ ಬಂದು ಆಶೀರ್ವದಿಸಿ. ನೀ ನಮ್ ಗೆಳತಿ ಹೌದಿಲ್ಲ? ಇಲ್ಲಿ ನೋಡ್ರಿ, ಎಲ್ಲ ವಿವರವಾಗಿ ಬರ್ತಾರ. ರಾಮಗೌಡರ ರಂಗಾದ ತೋರಣ, ಮಹಿಳಾ ಸಂಘದವರಿಂದ ರುಚಿ ರುಚಿಯಾದ ಮೈಸೂರು ಪಾಕ್, ಕಾವೇರಕ್ಕನವರಿಂದ ಕೇಸರಿ ಬಾತ್, ಜಾನ್ವಿ ಅವರಿಂದ ಗರಿಗರಿ ಜಿಲೇಬಿ, ಪದ್ಮಕ್ಕನವರಿಂದ ಫೇಮಸ್ ಪಲಾವ್, ಜ್ಯೋತಿ ಅವರಿಂದ ಜಹಾಂಗೀರ್, ನಿರ್ಮಲಾ ಅವರಿಂದ ನವಿರಾದ ನಾಟ್ಯ, ಗೀತಕ್ಕ ಸಂಗಡಿಗರಿಂದ ಸೊಗಸಾದ ಮದುವೆ ಗೀತೆ. ಅಕ್ಕ ಯಾಕೇನು ಬಂದಿಲ್ಲ? ಅಕ್ಕ, ಓ ಅಕ್ಕ, ಅಕ್ಕ. ಅಕ್ಕನಂತೂ ಕೇಳೇ ಬಿಡೋದೆ, ಏನ್ ಕೇಳ್ತೀರಿ? ನೀನು ಈ ನಡುವೆ ಬಾ ಹುಡುಗರ ಜೋಡಿ ಕೇಳಿದ್ವಿ. ಅಕ್ಕ ನಿನ್ ಗಂಡ ಸರಿ ಸರಿ, ನಮ್ಮ ಅಕ್ಕನ ಜೋಡಿ ಮಾತಾಡ್ಬಾರ್ದು, ಕಣ್ ಹೊಡಿಬಾರ್ದು, ಹೊರಗಿಂಜಬಾರ್ದು, ತಿಳಿತೇನ್ರಿ ಭಟ್ರ? ಹಂಗೈ ನೀವ್ ಹೇಳ್ದಂಗೆ ಹೀಗೆ ಮಾಡ್ತಾ ಇದ್ರೆ ಮದ್ವೆ ಮುಗ್ದು ಬಾಂಡೆ ಉಜ್ಜ ನೋಡ್ರಿ.
ಮನಸ್ಸಿನ ರಂಗು ಮೂಡಿದೆ. ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ. ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ. ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ. ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ. ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ. ಆಟದ ಬಯಲಿನ ಆಟವ ತೊರೆದು ನೂತನ ಪುಟವನು ತೆರೆಯುವ ಸಮಯ. ಕಲಶದ ಕನ್ನಡಿ ಹೊಳೆಯುತ್ತಲಿರಲು ಮಮತೆಯ ಧಾರೆಯ ಎರೆಯುವ ಸಮಯ. ಕೈಯಲ್ಲಿರಲು ಮಾಲೆ, ಕಣ್ಣಿನಲ್ಲಿ ಪ್ರಾಣ, ತೆರೆಯೊಂದು ಸರಿದಾಗ ಸಂಜೀವನ. ಅಕ್ಷತೆಯು ಈಗ ನಾಚುತ್ತ ಕೆಂಪಗಾಗಿದೆ. ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ. ಮಳೆ ಬಿಸಿಲಿರಲಿ, ಸಿಹಿ ಕಹಿ ಇರಲಿ, ಆಸರೆಯಾಗುವ ವಚನದ ಸಮಯ. ಮಂಗಲ ಸೂತ್ರದೇ ಬಾಳಿನ ಪಟವು ಬಾನಿಗೆ ಏರುವ ಪಯಣದ ಸಮಯ. ಅಗ್ನಿ ಸಾಕ್ಷಿಯಲ್ಲೀಗ ಅಂತರಂಗ ಮಿಲನ, ಚೆಲುವಿನ ಔತಣದ ಸಮ್ಮೇಳನ. ಪಲ್ಲಕ್ಕಿ ಎಂದು ಹಾರುವ ಹಕ್ಕಿಯಾಗಿದೆ. ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ. ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ. ಬಲಗಾಲ ನಿಟ್ಟು ಬಾಳಿಂದು ಒಳಗೆ ಬಂದಿದೆ. ಮನದಂಗಳದಲ್ಲಿ
ಪರವಾಗಿಲ್ಲ, ಇನ್ನೊಮ್ಮೆ ಬರುತ್ತೇನೆ. ಹಾಗೆ ಸೋಮು, ಇಂತಹ ಸದ್ಗುಣ ಸಂಪನ್ನಳಾದ ನನ್ನ ಪತ್ನಿಯನ್ನು ಚೆನ್ನಾಗಿ ನೋಡಿತು. ಅವಳ ಮನಸ್ಸನ್ನು ಯಾವಾಗಲೂ ನೋಯಿಸಬೇಡ. ಹಾಗೆ ನಿಮ್ಮ ಮದುವೆಯಂತೂ ಮುಗಿತು. ಹನಿಮೂನಿಗೆ ಬೆಂಗಳೂರಿಗೆ ಬಂದುಬಿಡಿ. ಆಯ್ತು, ಸರಿ, ನಾನೇನು ಆಯ್ತು. ದೇವರು ನಿನಗೆ ಯೋಗ್ಯವರನನ್ನು ಕರುಣಿಸಿದ. ಗಂಡನ ಛಲ ಬಿಡದೆ ನಿನಗೊಂದು ಒಳ್ಳೆಯ ಜೀವನವನ್ನು ಅಣ್ಣನಿಗೆ ಏನಾದರೂ ಆಪತ್ತು ಬಂದರೆ ಕೈ ಎತ್ತಿ ತುತ್ತು ನೀಡು ಮಗಳೇ. ಅಣ್ಣನ ಸಹಾಯವನ್ನು ಎಂದಿಗೂ ಮರೆಯಬೇಡ ಮಗಳೇ. ಅಮ್ಮ, ಇಂತಹ ಸುಂದರ ವ್ಯಕ್ತಿತ್ವದ ಪತಿಯನ್ನ ನನಗೆ ನೀಡಿದ ನನ್ನಣ್ಣನ ಋಣವನ್ನ ಪ್ರತಿಕ್ಷಣವೂ ಸ್ಮರಿಸಿ ಮುಂದೆ ಸಾಗುತ್ತೇನಮ್ಮ. ಅಮ್ಮ, ನನ್ನ ಜೀವನದ ಅಮೂಲ್ಯ ಆಸ್ತಿ ನನ್ನಣ್ಣ. ಗಂಡನ ಮನೆಯಲ್ಲಿ ಅಮೃತ ಕುಡಿಸಿದರು ತವರಿನ ಗಂಜಿಯನ್ನು ಎಂದಿಗೂ ಮರೆಯುವುದಿಲ್ಲಮ್ಮ. ನಿನ್ನ ಮಾತುಗಳನ್ನ ಕೇಳಿ, ವಾತ್ಸಲ್ಯ ಭರಿತ ಮಾತುಗಳನ್ನ ಕೇಳಿ ಹೃದಯ ತಳಮಳವಾಗುವುದು. ಹಾಗೆಯೇ ನಿನ್ನನ್ನ ಈಗ ಗಂಡನ ಮನೆಗೆ ಕಳಿಸಿಕೊಡ್ಬೇಕಲ್ಲ ಅಂತ ತಳಮಳವಾಗ್ತದೆ. ಅಣ್ಣ, ನಾನು ಹೆಣ್ಣಾಗಿ ಹುಟ್ಟಿ ಬಂದ ತಪ್ಪಿಗಾಗಿ ನಿನ್ನನ್ನು ಅಗಲುವುದು ಅನಿವಾರ್ಯವಣ್ಣ. ಒಂದು ವೇಳೆ ನಾನೇನಾದರೂ ನಿನ್ನ ತಮ್ಮನಾಗಿ ಜನ್ಮವೆತ್ತಿದ್ದರೆ ಸದಾ ನಿನ್ನ ಬೆನ್ನಿಗೊರಗಿ ಹಾಯಾಗಿ ಹುಟ್ಟಿದ ಹೆಣ್ಣು ಕೊಟ್ಟ ಮನೆಗೆ ಹೋಗುವುದು ಸೃಷ್ಟಿಯ ನಿಯಮ. ತವರು ಮನೆಯಲ್ಲಿ ಹೇಗೆ ಒಳ್ಳೆಯ ಗುಣವತಿಯಾಗಿ ಬಾಳಿರುವೆಯೋ ಹಾಗೆ ಗಂಡನ ಮನೆಯಲ್ಲಿಯೂ ಗುಣವತಿಯಾಗಿ ಕೀರ್ತಿವಂತಳಾಗಿ ಬಾಳು ಮಾಡಿಕೊಳ್ಳಬೇಕಮ್ಮ. ನನ್ನ ಮುದ್ದಿನ ತಂಗಿಯನ್ನ ನಿನಗೆ ಧಾರೆ ಎರೆದು ಕೊಟ್ಟಾಯ್ತು. ಅವಳನ್ನು ಜೋಪಾನ ಮಾಡುವ ಭಾರ ನಿನ್ನದು. ತಪ್ಪು ಮಾಡಿದರೆ ತಿದ್ದಿ ಬುದ್ಧಿ ಹೇಳಪ್ಪ. ಆಯ್ತು ಶಿವು, ನೋಡ, ನಮ್ಮ ಮಗಳಿನ್ನೂ ಚಿಕ್ಕವಳು. ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಪ್ಪ. ಆಗಾಗ ಮನೆಗೆ ಬಂದು ಹೋಗುತ್ತೀರಿ. ಮೊದಲಪ್ಪ ಹೋಗಿ ಬರ್ತೀನಿ. ಅವಳ ಕಾಲಿಗೆಚ್ಚೆ ನಾದವಿಲ್ಲ ನಾಳೆಯಿಂದ. ಈ ಮನೆ ಬಿಕೋ ಎನ್ನುತ್ತಿದೆ ಅಮ್ಮ. ತುಂಬಾ ಸಂಕಟವಾಗುತ್ತದೆ. ಏನು ಮಾಡುವುದು? ಈ ಮನೆಯಲ್ಲಿ ಒಂದು ದಿನವೂ ಸುಖ ಪಡಲಿಲ್ಲ.